ಹರಕೆ ಬಿಟ್ಟ ಕೋಣಕ್ಕೂ ಡಿಎನ್ಎ ಟೆಸ್ಟ್ಗೆ ಗ್ರಾಮಸ್ಥರು ಪಟ್ಟು ಹಿಡಿದಿದ್ದಾರೆ. ಹರಕೆ ಕೋಣಕ್ಕೆ ಆಂಧ್ರ ಕರ್ನಾಟಕದಲ್ಲಿ ತಾಯಿ ಎಮ್ಮೆಗಳು ಇವೆ ಅಂತ ಅಲ್ಲಿನ ಜನರ ವಾದ. ಬಳ್ಳಾರಿಯ ಬೊಮ್ಮನಹಾಳು ಹಾಗೂ ಆಂಧ್ರದ ಮೆದ್ದೆಹಾಳ ಗ್ರಾಮ. ಹರಕೆ ಬಿಟ್ಟ ಕೋಣಕ್ಕಾಗಿ ಎರಡೂ ಗ್ರಾಮಸ್ಥರ ಮಧ್ಯೆ ಫೈಟ್ ಆಗ್ತಾ ಇದೆ. ಅದು ನಮ್ಮ ಗ್ರಾಮದ ಕೋಣ, ಆ ಕೋಣನ ತಾಯಿ ನಮ್ಮ ಊರಿನಲ್ಲಿದ್ದಾಳೆ. ಸೊ ಹಾಗಾಗಿ ಅದನ್ನ ಡಿಎನ್ಎ ಟೆಸ್ಟ್ ಮಾಡಿಸಿ ನೋಡೋಣ ಅಂತ ಹೇಳಿ ಡಿಎನ್ಎ ಟೆಸ್ಟ್ ಮಾಡಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಗ್ರಾಮ ದೇವತೆ ಕೋಣ ಅಂತಿರುವಂತಹ ಬೊಮ್ಮನಹಾಳು ಗ್ರಾಮಸ್ಥರು ನಮ್ಮ ಬಳಿಯೂ ಕೂಡ ಆ ಕೋಣದ ತಾಯಿ ಇದೆ, ಪ್ರಮಾಣ ಮಾಡ್ತೀವಿ ಅಂತ ಹೇಳಿ ಆಂಧ್ರದವರು ಹೇಳ್ತಾ ಇದ್ದಾರೆ. ಬೊಮ್ಮನಹಾಳು ಗ್ರಾಮಸ್ಥರ ಜೊತೆ ಮೇದೆಹಾಳ್ ಗ್ರಾಮದವರು ಕೂಡ ಜಿದ್ದಿಗೆ ಬಿದ್ದಂತೆ ಕಾಣಿಸ್ತಾ ಇದೆ. ಎರಡೂ ರಾಜ್ಯದ ಎರಡೂ ಗ್ರಾಮಗಳ ನಡುವೆ ಕೋಣಕ್ಕಾಗಿ ಫೈಟ್ ನಡೀತಾ ಇದೆ. ನಾವು ಸತಿ ಆಣೆ ಪ್ರಮಾಣ ಮಾಡಕ್ ರೆಡಿ ಐತಿ. ನಮ್ಮೂರವ್ರು ಎಲ್ಲರೂ ಕಲ್ತು ನಾವು ಪ್ರಮಾಣ ಮಾಡಕ್ ರೆಡಿ ಐತಿ. ಬಿಟ್ಟಿದ್ದೆ ಯಜಮಾನ್ ಇಲ್ಲೇ ಇದ್ದಾಳೆ. ನಮ್ಮ ಗ್ರಾಮಕ್ಕೆ ಸೇರಿದ್ದೆ, ನಾವು ಬಿಟ್ಟಿದ್ದೆ 8 ವರ್ಷ ಬಿಟ್ಟು 8 ವರ್ಷದಿಂದ ಐತೆ. 3 ವರ್ಷದ ಕಾಣ 8 ವರ್ಷದ ಕಾಣ ಅಂಬೋದೊಂದು ಡಿಫ್ರೆನ್ಸ್ ಅಂಬೋದು ಇರ್ತದಲ್ಲ. ಇವಾಗ 3 ವರ್ಷ ಹುಡುಗ 8 ವರ್ಷ ಹುಡುಗ ಅಂಬೋದು ಡಿಫ್ರೆನ್ಸ್ ಇರ್ತದಲ್ಲ, ಅದು ನೋಡ್ಕ್ಯಾರ. ನಾವು ಈ ಕೋಣವನ್ನು 6 ವರ್ಷದಿಂದ ಸಾಕಿದ್ದೇವೆ. ನಮ್ಮ ಗ್ರಾಮ ದೇವತೆ ಆದಂತಹ ಸುಂಕಲಮ್ಮ ದೇವಿಗೆ ನಾವು ಹರಕೆಯನ್ನು ಕಟ್ಕೊಂಡ್ಬಿಟ್ಟು ನಾವು ಬಿಟ್ಟಿರೋಂತ ಕೋಣ ಅದು. ಆ ಬಿಟ್ಟಿರೋಂತ ಕೋಣನ ಅವರು ಅಪಹರಿಸಿಕೊಂಡು ಹೋಗಿದ್ದಾರೆ. ಅಪಹರಿಸಿಕೊಂಡು ಹೋಗಿ ನಾವು ಕೇಳುವುದಕ್ಕಂತೇಳಿ ಹೋದ್ರೆ ಅವ್ರೇನ್ ಮಾಡಿದ್ದಾರೆ, ನಮ್ಮ ಮೇಲೆ ಕೈ ಮಾಡಿದ್ದಾರೆ. ಸೊ ದೌರ್ಜನ್ಯ ಮಾಡಿ ನಮ್ಮ ಮೇಲೆ ಕೈ ಮಾಡಿದಕ್ಕಲೆ ನಾವು ಎಲ್ಲರೂ ಎಲ್ಲರ ಹಿರಿಯರ ಮುಖಂಡರು ಸೇರ್ಕೊಂಡ್ಬಿಟ್ಟು ನಮ್ಮ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಾವು ಈಗಾಗಲೇ ಈ ದೂರನ್ನು ಕೂಡ ನಾವು ಸಲ್ಲಿಸಿದ್ದೇವೆ. ಆದರೂ ಇಲ್ಲಿಯವರೆಗೂ ಯಾವುದೇ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಹೌದು, ಕರ್ನಾಟಕಕ್ಕೆ ಸೇರಿದ್ದು, ನಮ್ಮ ಬೊಮ್ಮನಾಳ ಗ್ರಾಮಕ್ಕೆ ಸೇರಿದ್ದು. ನಾವು ಡಿಎನ್ಎ ಟೆಸ್ಟ್ ಕೂಡ ಮಾಡಿಸೋದಕ್ಕೆ ಕೂಡ ನಾವು ರೆಡಿ ಇದ್ದೇವೆ. ನಮ್ದು ಕೋಣ ನಾನು ಬಿಟ್ಟಿನಿ, ನಮ್ಮ ಎಮ್ಮೆದು ಕೋಣ ಬಿಟ್ಟಿನಿ, ಅವ್ರು ನಮ್ದು ಅಂತಾರ. ಯಾವ ದೇವ್ರಿಗೆ ಬಿಟ್ಟಿದ್ದಾರೆ ನೀವು? ನಾವು ದೇವಮ್ಮ ಬಿಟ್ಟಿವಿ. ದೇವಮ್ಮ ಬಿಟ್ಟಿವಿ, ದೇವಮ್ಮನ್ ಮಾಡ್ಬೇಕು. ಎಲ್ಲಾ ಊರಾಗ ಓಡಾಡಿ ಬರ್ತತಿ, ಇಲ್ಲಿ ಮಕ್ಕಂತತಿ. ಎಲ್ಲಾ ಊರಾಗ ತಿಂದು ಬರ್ತತಿ. ಎಲ್ಲಾ ಬರೋದು ಎಮ್ಮಿಗಳು ಮಕ್ಕಂಬಾರ ದಿನಾಲಿ ಇಲ್ಲಿ ಎಮ್ಮಿಗಳಿದೆ. ಬಾ ನಮ್ಮದು ಮನೆ ಹುಟ್ಟಿದ ಕೋಣ ನಾವು ಬಿಟ್ಟಿವಿ ಅಷ್ಟೇ. ದೇವಮ್ಮ ಬಿಟ್ಟಿವಿ. ಊರ್ ಕೋಡನ ಹೆಂಗ್ ಬಿಡ್ತೀವಿ ಸರ್? ದೇವ್ರಿಗೆ ಬಿಟ್ಟಿದ್ ಯಾರನ್ನ ಬಿಡ್ತಾರ ಎಲ್ಲೇನ. ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ.